ಇವತ್ತು ಒಂದು ವಿಶೇಷವಾದ ಮುದ್ರೆ ಬಗ್ಗೆ ತಿಳಿದುಕೊಳ್ಳೋಣ. ಯಾಕೆ ಈ ಮುದ್ರೆ ವಿಶೇಷ? ಯಾಕೆಂದರೆ ಇದು ತಕ್ಷಣ ರಿಸಲ್ಟ್ ಕೊಡ್ತಕ್ಕಂಥದ್ದು, ತಕ್ಷಣ ಪರಿಣಾಮವನ್ನು ತೋರಿಸ್ತಕ್ಕಂತಹ ಮುದ್ರೆ. ಬನ್ನಿ ಮೊದಲು ಈ ಮುದ್ರೆಯ ಉಪಯೋಗಗಳನ್ನ ತಿಳಿದುಕೊಳ್ಳೋಣ. ಈ ಮುದ್ರೆಯು ನಮ್ಮ ದೇಹದ ಉಷ್ಣತೆ ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಮಗೆ ಒಂದೇ ಸಮನೆ ಸೀನು ಬರುವುದಾಗ್ಲಿ, ಮೂಗಿನಿಂದ ನೀರು ಸುರಿಯುವುದಾಗುತ್ತಿದ್ದರೆ ಈ ಮುದ್ರೆ ಮಾಡಿದಾಗ ತಕ್ಷಣ ಸೀನು ನಿಲ್ಲುತ್ತದೆ. ಅದರಿಂದಲೇ ಹೇಳಿದ್ದು ಈ ಮುದ್ರೆ ತುಂಬಾ ವಿಶೇಷ ಅಂತ. ಈ ಮುದ್ರೆಯು ನಮ್ಮ ದೇಹದಿಂದ ವಿಷವಸ್ತುಗಳನ್ನು ಹೊರಹಾಕುತ್ತದೆ ಮತ್ತು ಅಂದ್ರೆ ಟಾಕ್ಸಿನ್ಸ್ ಅನ್ನ ಈ ಮುದ್ರೆಯು ಹೊರಹಾಕಲು ಸಹಾಯ ಮಾಡುತ್ತದೆ. ಗಪತಪ ಸಾಧನೆ ಮಾಡುವಾಗ ಸೀನು ಆಕಳಿಕೆ ಬಂದ್ರೆ ಸಾಧನೆ ಮೊದಲೇ ನಾವು 10 ನಿಮಿಷ ಈ ಮುದ್ರೆ ಮಾಡಿದ್ರೆ ನಮ್ಮ ಸಾಧನೆಯಲ್ಲಿ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆದ್ದರಿಂದಲೇ ಈ ಮುದ್ರೆ ಬಹಳಷ್ಟು ವಿಶೇಷವಾಗಿದೆ ಅಂತ ಹೇಳ್ಬಹುದು. ಮತ್ತೊಂದು ಮುಖ್ಯವಾಗಿರ್ತಕ್ಕಂಥ ಉಪಯೋಗ ಏನಂತಂದ್ರೆ, ಇದು ನಮ್ಮ ದೇಹದ ತೂಕವನ್ನು ಹೆಚ್ಚಿಸುತ್ತದೆ. ತೂಕ ಹೆಚ್ಚಿಸಲು ಈ ಮುದ್ರೆ ನಾವು 50 ನಿಮಿಷಗಳಷ್ಟು ಮಾಡಬೇಕು. ನಂತರ ಪ್ರಾಣ ಮುದ್ರೆ 10 ನಿಮಿಷ ಮಾಡಬೇಕು. ಇಲ್ಲಿ ವಿಶೇಷವಾಗಿ ಗಮನಿಸಬೇಕೇನಂತಂದ್ರೆ, ಹೆಚ್ಚಿನ ತೂಕ ಇದ್ದವರು ಮತ್ತು ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಹೆಚ್ಚಿದ್ದವರು ಈ ಮುದ್ರೆಯನ್ನ ಮಾಡಬಾರದು. ಹಾಗಾದ್ರೆ ಯಾವುದಿದು ಮುದ್ರೆ? ಇಷ್ಟೆಲ್ಲ ಉಪಯೋಗಗಳನ್ನು ಹೊಂದಿರತಕ್ಕಂಥ ಮುದ್ರೆ ಯಾವುದಂದ್ರೆ ಅದೇ ಅದಿತಿ ಮುದ್ರೆ. ಬನ್ನಿ ಈ ಮುದ್ರೆ ಹೇಗ್ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಹೆಬ್ಬೆಟ್ಟಿನ ತುದಿಯನ್ನು ಉಂಗುರ ಬೆರಳಿನ ಬುಡಕ್ಕೆ ತಾಗಿಸಿದಾಗ ನಮಗಿಲ್ಲಿ ಅದಿತಿ ಮುದ್ರೆ ಉಂಟಾಗುವುದು. ಇತರ ಬೆರಳುಗಳನ್ನು ನಾವಿಲ್ಲಿ ನೇರವಾಗಿ ಇಡಬೇಕು. ಹೆಬ್ಬೆಟ್ಟಿನ ತುದಿ ಮಾತ್ರ ಉಂಗುರ ಬೆರಳಿನ ಬುಡಕ್ಕೆ ಒರೆಯಾಗಿ ತಾಗಿಸಬೇಕು. ಮತ್ತು ಈ ಮುದ್ರೆಯು ನಾವು 2 ಕೈಗಳಿಂದ ಮಾಡಬೇಕು. ಇದಾದ ನಂತರ ನಾವು 10 ನಿಮಿಷ ಪ್ರಾಣ ಮುದ್ರೆಯನ್ನ ಮಾಡಬೇಕು. ಎನಿಸಿ ಇಲ್ಲಿ ತೋರಿಸಿರುವಂತೆ ಪ್ರಾಣ ಮುದ್ರೆಯನ್ನ ನಾವು 10 ನಿಮಿಷಗಳ ಕಾಲ ಮಾಡಬೇಕು. ನಮಗೆ ಬೇಗ ಪರಿಣಾಮ ಸಿಗುತ್ತೆ. ಧನ್ಯವಾದಗಳು.